ಉಗೆ ಮಾತ್ಮಲಯ ಉಗೆ ಮೈಕಾರ ಉಗೆ ಮಾದಪ್ಪ ನಿಮ್ಮ ಪಾದ ನಂಬಿ ಬಂದೆ ನಿಮ್ಮ ಪಾದ ನಂಬಿ ಬಂದೆ ಆ ದೇವ ಕಾಯು ತಂದೆ ನಿಮ್ಮ ಪಾದ ನಂಬಿ ಬಂದೆ ಮಾದೇವ ಕಾಯು ತಂದೆ ನೀ ಬೇಗೆ ತಾಳಲಾರೆ ದಯವಿರದೆ ಬಾಳಲಾರೆ ಕಣ್ಣೀರಿರುವ ನನ್ನೀನೋ ಅರಿವಾಗದೇನು ತಂದೆ ನಿಮ್ಮ ಪಾದ ನಂಬಿ ಬಂದೆ ಆ ದೇವ ಕಾಯು ತಂದೆ ಹಸಿರಿನಲ್ಲೂ ನಿನ್ನೆ ನೆನೆವೆ ಬಿಸಿಲಿನಲ್ಲೂ ನಿನ್ನೆ ಕರೆವೆ ದೇವಾ ಮಾದೇವಾ ಪಾಪ ಪುಣ್ಯ ಒಂದು ಕಾಣೆ ಬೇರೆ ದೇವರ ಕಾಣೆ ನಿನ್ನ ಮರೆತು ಬದುಕುವುದುಂಟೆ ನೀನೇ ಹೇಳು ಸ್ವಾಮಿ ಎಂದು ನನ್ನ ಕಷ್ಟವ ಕಳಿವೆ ಎಂದು ನನಗೆ ಸುಖವ ಕೊಡುವೆ ನೀನೇ ಹೇಳೆಯ ಮುದ್ದು ಮಾದೇವಾ ನಿಮ್ಮ ಪಾದ ನಂಬಿ ಬಂದೆ ಮಾದೇವ ಕಾಯು ತಂದೆ ನೀ ಬೇಗೆ ತಾಳಲಾರೆ ದಯವಿರದೆ ಬಾಳಲಾರೆ ಕಣ್ಣೀರಿರುವ ನನ್ನೀನೋ ಅರಿವಾಗದೆ ತಂದೆ ನಿಮ್ಮ ಪಾದ ನಂಬಿ ಬಂದೆ ಮಾದೇವ ಕಾಯು ತಂದೆ ನಿನ್ನ ಮರೆತು ಬದುಕಿರಲಾರೆ ಪಾದ ಬಿಟ್ಟು ನಾನಿರಲಾರೆ ದೇವಾ ಮಾದೇವಾ ನಿನ್ನ ಮರೆತು ಬದುಕಿರಲಾರೆ ಪಾದ ಬಿಟ್ಟು ನಾನಿರಲಾರೆ ಮನೆ ದೇವ ಮಾದೇಶ್ವರನೇ ಕಣ್ಣ ತೆರೆದು ನೋಡಯ್ಯ ಉಸಿರು ನೀನೆ ಎದೆ ಬಡಿತವು ನೀನೆ ತಾನೆ ನೀನೆ ಅರಸದೆ ಜೀವ ಉಳಿಯುವುದೇ ನಿಮ್ಮ ಪಾದ ನಂಬಿ ಬಂದೆ ಮಾದೇವ ಕಾಯು ತಂದೆ ನೀ ಬೇಗೆ ತಾಳಲಾರೆ ದಯವಿರದೆ ಬಾಳಲಾರೆ ಕಣ್ಣೀರಿರುವ ನನ್ನೀನೋ ಅರಿವಾಗದೆ ತಂದೆ ನಿಮ್ಮ ಪಾದ ನಂಬಿ ಬಂದೆ ಮಾದೇವ ಕಾಯು ತಂದೆ ಅರ್ಚನಾ ಮ್ಯಾಮ್. ಶಿವು ಮೇಡಮ್ ಇವತ್ತು ನಿಜ
ನಿಜವಾಗ್ಲೂ ಸೂಪರ್ ಆಗಿ ಹಾಡ್ದಿ ಕಣೋ, ಹ್ಞೂ ಮೇಡಮ್. ನಿಜವಾಗ್ಲೂ ಕಣೋ. ಬಂದೆ ಅಂದ್ರೆ ಚರಣದಲ್ಲಿ ಹಾ 2-3 ತಪ್ಪಾಯ್ತು ಮೇಡಮ್. ಸೂಪರ್ ಹ್ಞೂ ಮೇಡಮ್. ಸೂಪರ್. ನಿನಗೆ ತಪ್ಪಾಗಿದ್ದೂ ಗೊತ್ತಾಗ್ತಾ ಇದೆಯಲ್ಲ, ಹ್ಞೂ ಮೇಡಮ್. ಅದು ಅದ್ಭುತ ನೀನು. ಮನೆ ದೇವ ಮಾದೇಶ್ವರನೇ ಕಣ್ಣ ತೆರೆದು ನೋಡಯ್ಯ, ಉಸಿರು ನೀನೇ. ಚರಣದಲ್ಲಿ ಎಲ್ಲೆಲ್ಲೋ ಹೋಗಿ ಬರುತ್ತಲ್ಲ ಸರ್ ಅದು, ಯಾವುದ್ಯಾವುದೋ ವಿಭಿನ್ನ ಸ್ವರಗಳಿಗೆಲ್ಲ ಹೋಗ್ಬಿಟ್ಟು ಬರುತ್ತೆ. ಆ ಸ್ವರಸ್ಥಾನ ಎಲ್ಲ ಕರೆಕ್ಟಾಗಿ ಹಿಡ್ದು ಹಾಡ್ದ ಇವನು. ಹ್ಞೂ ಮೇಡಮ್. ನಂಗೆ ನಿಜವಾಗ್ಲೂ ಆಶ್ಚರ್ಯ ಆಯಿತು ಶಿವು. ಮೊದಲೇ ಈ ಥರ ಹಾಡಕ್ಕೆ ಏನೋ ಆಗಿತ್ತು ನಿಂಗೆ? ಹ್ಞೂ ಮೇಡಮ್. ಹ್ಞೂ ಮೇಡಮ್, ಎಲ್ಲದಕ್ಕೂ ಹ್ಞೂ ಮೇಡಮ್. ಥ್ಯಾಂಕ್ಸ್. ಹ್ಞೂ ಮೇಡಮ್. ಇವತ್ತು ವಾಪಸ್ಸು ನಿನ್ನ ಕೃಪಾದೃಷ್ಟಿ ನಮ್ಮ ಕಿರಣ್ ಅವ್ರ ಕಡೆ ತಿರುಗಿದೆ. ಹ್ಞೂ ಮೇಡಮ್. ನೀನು ಹಾಡೆಲ್ಲ ನಿಜವಾಗ್ಲೂ ತುಂಬ ಚೆನ್ನಾಗಿ ಹಾಡಿದೆ ಆಯಿತಾ. ಈಗ ಅದನ್ನು ಬಿಟ್ಟು ಇನ್ನೊಂದು ಬೇರೆ ಸಬ್ಜೆಕ್ಟಿಗೆ ಬರ್ತೀನಿ. ಹ್ಞೂ ಮೇಡಮ್. ಮಾದೇವಣ್ಣ ಇದ್ದಾರಲ್ಲ, ಹ್ಞೂ ಮೇಡಮ್. ಅವ್ರು ನಿನಗೆ ಕಳೆದ ಸಂಚಿಕೆಯಲ್ಲಿ ಒಂದು ರಿಕ್ವೆಸ್ಟ್ ಮಾಡಿದರು. ಹ್ಞೂ ಮೇಡಮ್. ಈ ಸಂಚಿಕೆಯಲ್ಲಿ ಈ ಒಂದು ಹಾಡನ್ನು ಹಾಡಬೇಕು ಹ್ಞೂ ಮೇಡಮ್. ಅಂತ. ಯಾವ್ದು ಹೇಳು, ನೆನಪಿದ್ಯಾ? ವಿರಹ ಗೀತೆ ಒಂದು ಹ್ಞೂ ಹಾಡಬೇಕು ಮೇಡಮ್. ಅಂತ ಕೇಳಿದ್ರು, ಹ್ಞೂ ಮೇಡಮ್. ರಿಕ್ವೆಸ್ಟ್ ಮಾಡಿದ್ರು. ಹಾಡ್ತೀಯ ಒಂದು ವಿರಾಗಿ. ವಿರಹ ಗೀತೆ ಅಂದರೆ ನೋವು. ಶಿವ ನೂರೊಂದು ಯಾರಾದ್ರೂ ನೆನ- ಹುಡುಗಿ ಕೈ ಕೊಟ್ಟಿದ್ರೆ ಹಾಂ ಸರ್. ಅಂತದಾಡು. ಅದು ಗೊತ್ತಿಲ್ಲ. ಯಾರು ಕೈ ಕೊಟ್ಟಿಲ್ಲ ಅಂತ. ಹಾಡಪ್ಪ, ಹಾಡು ಹಾಡು. 101 ನೆನಪು ಎದೆ ಹಾಳದಿಂದ ಆಯಾಗಿ ಬಂದು ಆನಂದದಿಂದ ಸಿಂಧೂರ. ಕರೆಕ್ಟು ಹೇಳು. ಇಲ್ಲ ಮೇಡಮ್, ಅದೆಲ್ಲ ನಂಗೆ ಅಷ್ಟೊಂದು ಅಭ್ಯಾಸ ಇಲ್ಲ. ಅಷ್ಟೇನಾ? ಹ್ಞೂ ಮೇಡಮ್, ನಮ್ಗೆ ಅಷ್ಟೊಂದು ಅಭ್ಯಾಸ ಇಲ್ಲ ಅದೆಲ್ಲ. ಏನಪ್ಪ? ಅದು ಅಷ್ಟೊಂದು ಅಭ್ಯಾಸ ಇಲ್ಲ. ಅಷ್ಟೊಂದು ಅಭ್ಯಾಸ ಇಲ್ವಾ? ಮಾದೇವಣ್ಣಂಗೆ ಖುಷಿ ಆಯ್ತಾ ಕೇಳೋಣ? ಖುಷಿ ಆಗಿಲ್ಲ. ಹಾಂ ಮುಂದಿನ ಸಂಚಿಕೆಯಲ್ಲಿ ನೀನು ಆಡಲೇಬೇಕು ಒಂದು ಹಾಂ ವಿರಹ ಸರ್, ಗೀತೆ, ಆಯ್ತು. ಸರಿನಾ? ಆಯ್ತು ಸರಿ. ವೆರಿ ಗುಡ್. ವೆರಿ ಗುಡ್ ಕಣಪ್ಪ ಶಿವು, ನಂಗೆ ತುಂಬ ಖುಷಿ ಆಯಿತು. ಹ್ಞೂ ಸರ್. ನಿಜವಾಗ್ಲೂ ತುಂಬ ಚೆನ್ನಾಗಿ ಹಾಡ್ದಿ. ಆ ರೇಂಜ್ ಎಲ್ಲ ಹೋಗುವಾಗ ಕರೆಕ್ಟಾಗಿ ಹಾಡ್ದಿ ಕಣೋ. ದೇವ್ರು ಒಳ್ಳೇದು ಮಾಡ್ಲಪ್ಪ. ಮುನಿರಾಜು ಸರ್. ಶಿವು, ಸಖತ್ತಾಗಿತ್ತು ನಿನ್ನ ಹಾಡು. ಹ್ಞೂ ಸರ್. ನೀನು ಎಷ್ಟು ಚೆನ್ನಾಗಿ ಹಾಡಿದೆ ಗೊತ್ತಾ ಇವತ್ತು. ಹ್ಞೂ ಸರ್. ಮಾದೇಶ್ವರನ ಭಕ್ತಿಲಿ ತೇಲೋಗ್ಬಿಟ್ವಿ ನಾವು ಕೂಡ. ಹ್ಞೂ. ನನಗೆ ನಿನ್ನ ಧ್ವನಿನಲ್ಲಿ ಹೃದಯ ಸಮುದ್ರ ಕಲಕಿ ಹಾಡು ಕೇಳಬೇಕಲ್ಲೋ. ನಿನಗೆ ಎದೆ ಬಡಿತ ಅಂತ ಹೇಳ್ದಲ್ಲ, ನನ್ನ ಎದೆ ಬಡಿತ ನೀನೇ ಸ್ವಾಮಿ ಅಂದಲ್ಲ, ಅದು ನೋಡೋಣ ಹೆಂಗೆ ಬರ್ಬೋದು ನಿನ್ನ ಧ್ವನಿನಲ್ಲಿ ಈ ಥರದ್ದು ಅಂತ ನನಗೆ ಕುತೂಹಲ. ಹ್ಞೂ ಸರ್. ಗೊತ್ತಾ, ಕೇಳಿದ್ಯಾ ಹಾಡು? ಹೇ, ಇಲ್ಲ ಸರ್. ಹೃದಯ ಸಮುದ್ರ ಕಲಕಿ ಹಾಡು ಕೇಳಿಲ್ವಾ? ಅದು ರಾಜ್ಕುಮಾರ್ದು ಹ್ಞೂ ಸರ್. ಗೊತ್ತಿಲ್ವಾ? ಟ್ರೈ ಮಾಡು ನೋಡ. ಅಶ್ವಮೇಧ ಅದೆಲ್ಲ ಗೊತ್ತಿಲ್ಲ ಸರ್. ಕೇಳ್ಬಿಟ್ಟು ರೆಡಿ ಮಾಡ್ಕೊಂಡ್ ಬರ್ತೀಯಾ? ಹ್ಞೂ ಸರ್. ಆಯ್ತು. ನಿನ್ನ ಧ್ವನಿನಲ್ಲಿ ಹೆಂಗೆ ಕೇಳುತ್ತೆ ನಾನು ಕೇಳಬೇಕು ಅಂತ ಆಸೆ. ಈ ಹುಲಿ ವೇಷ ಎಲ್ಲ ಹಾಕೊಂಡಿದ್ದಲ್ಲ, ಹ್ಞೂ ಸರ್. ಆವಾಗ ನನ್ಗೆ ಅನ್ಸಿದ್ದು ಈ ರೋಷ ವೇಷ ಎಲ್ಲ ಬಂದ್ರೆ ನಮ್ಮ ಶಿವು ಧ್ವನಿನಲ್ಲಿ ಹೆಂಗ್ ಬರುತ್ತೆ ಅದು ಅಂತ ಅಂದ್ರೆ ಕೇಳ್ಬೇಕು. ನೀನ್ ಕೈಯೆಲ್ಲ ಅಂತ ಕಚ್ಕೋತಾ ಇದ್ಯಲ್ಲ, ಕಚ್ಕೊಳ್ತಾ ಇದ್ದಲ್ಲ ಆವಾಗ. ಹಂಗೆ ಆ ರೋಷಾಗ್ನಿ ಜ್ವಾಲೆ ಉರಿದು ಅನ್ನುವಾಗ ನೀನ್ ಹೆಂಗೆ ಆ ಭಾವನೆನ ಹೇಗೆ ಆಚೆ ಹಾಕ್ತೀಯ ಅಂತ. ನಾನು ಕೊಕ್ಕ ಅಷ್ಟೊತ್ತಲ್ಲಿ ಆಯ್ತದಲ್ಲ ಮೇಡಮ್. ಏನ್ ತೊಂದ್ರೆ ಇಲ್ಲ. ಟ್ರೈ ಮಾಡು, Try ಮಾಡು. ಚೆನ್ನಾಗಿದೆ. ಕೊಕ್ಕಂದಾಗಲೇ ಆಗ್ಬಿಡ್ತದೆ. ಒಂದ್ಸರಿ ಕೇಳು ಹಾಡನ್ನ, ಕಲ್ತ್ಕೊಂಡ್ ಬಾ ನೋಡೋಣ. ಆಯ್ತು, ಥ್ಯಾಂಕ್ಸ್ ಸರ್. ಬೇಂಗಲ್ ಸರ್. ಯಾರು ಏನೇ ಹೇಳಪ್ಪ, ಹ್ಞೂ ಸರ್. ನಾನೇನೋ ತಮಾಷೆಗೆ ಹೇಳಿದೆ ವಿರಹ ಗೀತೆ ಆಡು ಅಂತ. ಹ್ಞೂ ಸರ್. ನನಗೆ ಗೊತ್ತಾಗ್ತದೆ ನೀನು ಅಪ್ಪಟ ಮಲೆ ಮಾದೇಶ್ವರನ ಭಕ್ತ. ನೀನು ಹ್ಞೂ. ನೀನು ಇಡೀ ಮೈ ಕೈಯಲ್ಲೆಲ್ಲ ಆ ಮಾದೇಶ್ವರ ತುಂಬಿಕೊಂಡಿದ್ದಾನೆ. ನೀನು ಅದೇ ಹಾಡುಗಳನ್ನೇ ಪ್ರಾಕ್ಟೀಸ್ ಮಾಡು, ಹ್ಞೂ ಸರ್. ಚೆನ್ನಾಗಿ ಆಡ್ತೀಯ ನೀನು. ಯಾಕೆ ಗೊತ್ತಾ, ನಿನ್ನಲ್ಲಿ ಆ ಕಳೆ ಇದೆ. ಹ್ಞೂ ಸರ್. ನಿನ್ನ ಏನು ಹೇಳ್ಬೇಕು ಗೊತ್ತಾಗ್ತಲ್ಲ, ನೀನು ಇಡೀ ನಿನ್ನ ಪ್ರಾಣನೇ ನೀನು ಆ ದೇವ್ರಿಗೆ ಒತ್ತೆಯಾಗಿ ಇಟ್ಬಿಟ್ಟಿದ್ಯಾ. ನೀನೇ ಎಲ್ಲವೂ ಅಂತ, ಸಕಲವೂ ನೀನೇ ತಂದೆ ಅಂತೇಳಿ ಆ ಮಾದೇಶ್ವರನ್ನ ನೆನೆಸ್ಕೊಳ್ತಾ ಇರ್ತೀಯ ಸದಾ ನೀನಲ್ವಾ. ಹ್ಞೂ ಸರ್. ಆ ದೇವ್ರು ನಿನ್ಗೆ ಒಳ್ಳೇದು ಮಾಡುತ್ತೆ. ನಿನಗೆ ಇಷ್ಟವಾದ ಗೀತೆಗಳನ್ನೇ ನೀನು ಕಲ್ತ್ಕೋ, ಹ್ಞೂ ಸರ್. ಅದನ್ನೇ ಹಾಡು, ಸರಿನಾ? ಥ್ಯಾಂಕ್ಸ್ ಸರ್. ದೇವ್ರು ಒಳ್ಳೇದು ಮಾಡಲಿ.